ಸಿಯಾ ರೀಸೆಂಟ್ ಆಗಿ ರಿಲೀಸ್ ಆದಂತಹ ರಿಯಲ್ ಇನ್ಸಿಡೆಂಟ್ ಬೇಸ್ ಮಾಡಿಕೊಂಡು ಬಂದಂತಹ ಸಿನಿಮಾ. ಸಿನಿಮಾದ ಆರಂಭದಲ್ಲಿ ಸಿಯಾ ಅನ್ನುವಂತ ಹುಡುಗಿ ಅರ್ಧರಾತ್ರಿಯಲ್ಲಿ ವಾಶ್ರೂಮ್ಗೆ ಹೋಗೋದಕ್ಕಂತ ಹೊಲದ ಕಡೆ ಹೋಗ್ತಾ ಇರ್ತಾಳೆ. ಇನ್ನು ಹೇಳ್ಬೇಕಂದ್ರೆ ಸಿಯಾದು ತುಂಬಾ ಬಡತನದ ಕುಟುಂಬ. ಮನೆಯ ಅವಶ್ಯಕತೆಗಳನ್ನೇ ಸರಿಯಾಗಿ ಪೂರೈಸಲಾಗದಂತಹ ಆ ಮನೆಯಲ್ಲಿ ವಾಶ್ರೂಮ್ ಕೂಡ ಇರೋದಿಲ್ಲ. ಇನ್ನು ಸಿಯಾಳ ಬ್ರದರ್ ಸೂರಜ್, ಆತನಂದ್ರೆ ಸಿಯಾಗೆ ತುಂಬಾನೇ ಇಷ್ಟ. ಪ್ರತಿದಿನವೂ ಕೂಡ ಸಿಯಾ ಅವನಿಗೆ ಹಲವಾರು ಕಥೆಗಳನ್ನ ಹೇಳ್ತಾ ಅವನನ್ನ ನಿದ್ರೆ ಮಾಡಿಸ್ತಾ ಇರ್ತಾಳೆ. ಆ ನೆಕ್ಸ್ಟ್ ಡೇ ಅವಳು ಪಕ್ಕದ ಫಾರೆಸ್ಟ್ಗೆ ಹೋಗ್ತಾಳೆ ಮತ್ತು ಅಡುಗೆ ಮಾಡೋದಕ್ಕೆ ಬೇಕಾದಂತಹ ಒಂದಷ್ಟು ಸೌದೆಯನ್ನ ತಗೊಂಡ್ ಬರ್ತಾಳೆ. ಅದೇ ಟೈಮಲ್ಲಿ ಅವಳ ಮದರ್ ನಿನ್ನ ತಮ್ಮನನ್ನ ಬೇಗ ಸ್ಕೂಲ್ಗೆ ಬಿಟ್ಟು ಬಂದ್ಬಿಡು ಅಂತ ಹೇಳ್ತಾರೆ. ಹೀಗಾಗಿ ಅವಳಿಗೆ ಪೀರಿಯಡ್ಸ್ ಇದ್ರು ಕೂಡ ಏನು ಕೂಡ ಮಾತಾಡದೆ ಸೈಕಲಲ್ಲಿ ತನ್ನ ತಮ್ಮನನ್ನ ಸ್ಕೂಲ್ಗೆ ಕರ್ಕೊಂಡು ಹೋಗ್ತಾಳೆ. ಇನ್ನು ಸಂಸಾರವನ್ನ ನಡೆಸೋಕ್ಕಂತ ಮತ್ತು ಮಕ್ಕಳನ್ನ ಸಾಕೋದಕ್ಕಂತ ಸಿಯಾಳ ಪೇರೆಂಟ್ಸ್ ಡೈಲಿ ಕೂಲಿಗೆ ಹೋಗ್ತಾ ಇರ್ತಾರೆ. ಹೀಗಾಗಿ ಸಿಯಾ ಮನೆಯಲ್ಲಿರುವಂತ ಎಲ್ಲ ಕೆಲಸಗಳನ್ನು ಕೂಡ ತಾನೇ ಮಾಡ್ತಾ ಇರ್ತಾಳೆ. ಇನ್ನು ತಮ್ಮನಾದಂತ ಸೂರಜ್ನನ್ನ ಸ್ಕೂಲ್ಗೆ ಬಿಟ್ಟು ವಾಪಸ್ ಬರ್ತಾ ಇರಬೇಕಾದ್ರೆ ಮೊದಲೇ ಹಳೆಯದಾಗಿ ಹೋಗಿದ್ದಂತ ಸೈಕಲ್ ನಡು ರಸ್ತೆಯಲ್ಲಿ ರಿಪೇರಿ ಆಗುತ್ತೆ. ಇದರಿಂದ ಸಿಯಾ ತುಂಬಾ ಬೇಜಾರಾಗಿ ಅದನ್ನ ಸೆಟ್ ಮಾಡ್ತಾ ಇರ್ತಾಳೆ. ಆದರೆ ಅದೇ ಟೈಮಲ್ಲಿ ಆ ಕಡೆ ಬರ್ತಾ ಇದ್ದಂತಹ ಬಚ್ಚನ್ ದೀಪಕ್ ಮತ್ತು ಅವನ ಫ್ರೆಂಡ್ ಸಿಯಾಳನ್ನ ಚುಡಾಯಿಸೋದಕ್ಕೆ ಶುರು ಮಾಡ್ತಾರೆ. ಇದರಿಂದಾಗಿ ಭಯಪಟ್ಟಂತ ಸಿಯಾ ತನ್ನ ಸೈಕಲ್ ಅನ್ನ ತೆಗೆದುಕೊಂಡು ಅಲ್ಲಿಂದ ಬೇರೆ ಬೇರೆನೆ ಹೋಗ್ತಾ ಇರಬೇಕಾದ್ರೆ ಲಕ್ಕಿಲಿ ಅದೇ ರಸ್ತೆಯಲ್ಲಿ ಮಹೇಂದರ್ ಅನ್ನುವಂತ ವ್ಯಕ್ತಿ ಎದುರಾಗ್ತಾನೆ. ಇನ್ನು ಮಹೇಂದರ್ ಸಿಯಾಳ ದೂರದ ಸಂಬಂಧಿ. ಇನ್ನು ಅವನನ್ನ ನೋಡಿದಂತ ಬಚ್ಚನ್ ದೀಪಕ್ ಮತ್ತು ಅವನ ಫ್ರೆಂಡ್ ಭಯಪಡ್ತಾ ಅಲ್ಲಿಂದ ರಿಟರ್ನ್ ಹೊರಟು ಹೋಗ್ತಾರೆ. ಸೀನ್ ಕಟ್ ಮಾಡಿದ್ರೆ ಒಬ್ಬ ಲೇಡಿ ಸಿಯಾಳ ಮನೆಗೆ ಬಂದು ನಮ್ಮೂರಿನ ಸರ್ಪಂಚ್ ಆದಂತ ಅರುಣೋದಯ್ ಸಿಯಾಗೆ ಒಂದೊಳ್ಳೆ ಕೆಲಸ ನೋಡಿದಾನೆ ಅಂತಲೂ ತಕ್ಷಣ ಸಿಯಾ ಹೋಗಿ ಜಾಯ್ನ್ ಆದ್ರೆ ಆಕೆ ಲೈಫ್ ಸೆಟಲ್ ಆಗುತ್ತೆ ಅಂತಲೂ ಹೇಳ್ತಾಳೆ. ಆ ಟೈಮಲ್ಲಿ ಅಲ್ಲಿಗೆ ಬಂದಂತ ಸಿಯಾ ಆ ಲೇಡಿಯನ್ನು ನೋಡಿ ನಿನ್ನನ್ನು ಮನೆಯೊಳಕ್ಕೆ ಬರೋದಕ್ಕೆ ಯಾರು ಹೇಳಿದ್ರು, ಇನ್ನೊಂದ್ಸಾರಿ ಏನಾದರೂ ನಮ್ಮ ಮನೆ ಕಡೆ ಬಂದ್ರೆ ಚೆನ್ನಾಗಿರಲ್ಲ ಅಂತ ವಾರ್ನಿಂಗ್ ಮಾಡಿ ಆಕೆಯನ್ನು ಬೈದು ಅಲ್ಲಿಂದ ಕಳಿಸ್ತಾಳೆ. ಆ ನೆಕ್ಸ್ಟ್ ಡೇ ಸಿಯಾ ತನ್ನೆಲ್ಲ ಬಟ್ಟೆಗಳನ್ನು ಕೂಡ ಪ್ಯಾಕ್ ಮಾಡಿಕೊಂಡು ಡಿಲ್ಲಿಯಲ್ಲಿರುವಂತ ತನ್ನ ಚಿಕ್ಕಮ್ಮನ ಹತ್ರಕ್ಕೆ ಹೋಗೋದಕ್ಕೆ ರೆಡಿ ಆಗ್ತಾಳೆ. ಮತ್ತು ತನ್ನ ರಿಲೇಟಿವ್ ಆದಂತ ಮಹೇಂದರ್ನನ್ನ ಮೀಟ್ ಮಾಡಿ, ನನಗೆ ಊರಲ್ಲಿ ಇರೋದಕ್ಕಾಗ್ತಾ ಇಲ್ಲ, ಹಾಗಾಗಿ ನಾನು ಡೆಲ್ಲಿಯಲ್ಲಿರುವಂತ ಆಂಟಿ ಹತ್ರಕ್ಕೆ ಹೋಗ್ತೀನಿ, ಪ್ಲೀಸ್ ನಂಗೊಂದು ಟಿಕೆಟ್ ಅರೇಂಜ್ ಮಾಡ್ಕೊಡ್ತೀರಾ ಅಂತ ಕೇಳ್ತಾಳೆ. ಅದಕ್ಕೆ ಮಹೇಂದರ್, ಸಿಟಿಯಲ್ಲಿ ಬದುಕೋದು ನೀನು ಅಂದ್ಕೊಂಡಂತೆ ಸುಲಭ ಏನೂ ಅಲ್ಲ, ಅಲ್ಲಿ ಬೇರೆದೇ ಆದಂಥ ಪ್ರಾಬ್ಲಮ್ಗಳಿರ್ತವೆ. ಒಂದು ವೇಳೆ ನೀನು ಈ ಮನೆಯನ್ನು ಬಿಟ್ಟು ಹೋದ್ರೆ ಇದರಿಂದಾಗಿ ನಿಮ್ಮ ಅಪ್ಪ ಅಮ್ಮನ ಕಷ್ಟ ಇನ್ನೂ ಕೂಡ ಹೆಚ್ಚಾಗುತ್ತೆ. ಅದ್ರ ಬದಲಿಗೆ ನೀನು ಅವ್ರ ಜೊತೆಯಲ್ಲಿ ಇದ್ಕೊಂಡು ಆರಾಮಾಗಿರುವಂತ ಕನ್ವಿನ್ಸ್ ಮಾಡಿ ಅವಳನ್ನು ಮತ್ತೆ ಮನೆಗೆ ವಾಪಸ್ ಕಳಿಸಿಕೊಡ್ತಾನೆ. ಇದಾದ ನಂತರ ಸಿಯಾ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇರಬೇಕಾದ್ರೆ ಆ ಟೈಮಲ್ಲಿ ಎದುರಾದಂಥ ಬಚ್ಚನ್ ಗ್ಯಾಂಗ್ ಸಿಯಾಳನ್ನು ಟೀಸ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ. ಆಗ ಅವಳ ಮೇಲೆ ಅಟ್ಯಾಕ್ ಮಾಡಿದಂತಹ ಬಚ್ಚನ್ ಅವಳನ್ನು ಚೆನ್ನಾಗಿ ಹೊಡೀತಾ ಅವಳನ್ನು ತಮ್ಮ ಕಾರಿಗೆ ಎತ್ತಾಕೊಳ್ತಾರೆ. ನಂತರ ತುಂಬ ಹೊತ್ತು ಅವಳನ್ನು ಕಾರಲ್ಲಿ ಸುತ್ತಾಡಿಸ್ತಾ ಚಿತ್ರ ಹಿಂಸೆ ಕೊಡ್ತಾರೆ ಮತ್ತು ಅವಳನ್ನು ಒಂದು ಮನೆಯೊಳಕ್ಕೆ ಎತ್ತಾಕೊಂಡು ಹೋಗ್ತಾರೆ. ಇನ್ನು ಈ ಕಡೆ ಮನೆ ಬಿಟ್ಟು ಹೊರಕ್ಕೆ ಹೋದಂಥ ಮಗಳು 12 ಗಂಟೆಗಳಾದರೂ ಕೂಡ ಮನೆಗೆ ವಾಪಸ್ ಬರದೆ ಹೋದಾಗ ಸಿಯಾಳ ಪೇರೆಂಟ್ಸ್ ಕಂಗಾಲಾಗ್ತಾರೆ. ಇದಾದ ನಂತರ ವಿಷಯ ಮಹೇಂದರ್ಗೆ ತಿಳಿಯುತ್ತೆ. ಆತ ಸಿಯಾ ಒಂದು ವೇಳೆ ಡೆಲ್ಲಿಗೆ ಹೋಗ್ಬಿಟ್ಟಿರ್ಬೋದೇನೋ ಅಂದ್ಕೊಂಡು ಡೆಲ್ಲಿಯಲ್ಲಿರುವಂಥ ರಿಲೇಟಿವ್ಸ್ಗೆ ಕಾಲ್ ಮಾಡ್ತಾನೆ. ಆದರೆ ಸಿಯಾ ಅಲ್ಲಿಗೆ ಬಂದಿಲ್ಲ ಅನ್ನೋದು ಗೊತ್ತಾಗುತ್ತೆ. ಇದರಿಂದಾಗಿ ಮಹೇಂದರ್ ಸಿಯಾಳ ಪೇರೆಂಟ್ಸನ್ನು ಕರೆದುಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾನೆ. ಇನ್ನು ವಿಷಯ ಎಲ್ಲವನ್ನೂ ಕೂಡ ತಿಳ್ಕೊಂಡಂತಹ ಇನ್ಸ್ಪೆಕ್ಟರ್ FIR ಎಂಟ್ರಿ ಮಾಡ್ದೇನೆ ಹಾಗೆ ತನಗೆ ಪರಿಚಯ ಇರುವಂಥ ಯಾರಾದರೂ ಫ್ರೆಂಡನ್ನು ಮೀಟ್ ಮಾಡೋದಕ್ಕೆ ಹೋಗಿರ್ಬೋದು ಅಂತಾನೆ. ಮತ್ತು ಮುಂದುವರೆದು, ಹೇಗೂ 12 ವರ್ಷದ ಹುಡುಗಿ ಅಂತೀರಾ, ಒಂದು ವೇಳೆ ಅವಳಿಗೆ ಬಾಯ್ ಫ್ರೆಂಡ್ ಏನಾದ್ರೂ ಇತ್ತು ಅವನ ಜೊತೆ ಓಡೋಗಿರ್ಬೋದು ಅಂತ ತುಂಬ ಕ್ಯಾಶುವಲ್ ಆಗಿ ಮಾತಾಡ್ತಾನೆ. ಇದರಿಂದಾಗಿ ಮಹೇಂದರ್ ಸರ್ ಏನ್ ಮಾತಾಡ್ತಾ ಇದ್ರ ಅಂತ ಸಿಟ್ಟಾದ್ರೆ ಅಲ್ಲಿದ್ದಂಥ ಇನ್ಸ್ಪೆಕ್ಟರ್ ಅವನ ಮೇಲೆ ಕೂಡ ಅರ್ಚಾಡ್ತಾನೆ. ಅಸಲಿಗೆ ಮಹೇಂದರ್ ಡಿಲ್ಲಿಯ ಕೋರ್ಟ್ನಲ್ಲಿ ನೋಟರಿ ವರ್ಕ್ ಅನ್ನ ಮಾಡ್ತಾ ಇರ್ತಾನೆ. ಸೀನ್ ಕಟ್ ಮಾಡಿದ್ರೆ 2 ದಿನಗಳಾದರೂ ಕೂಡ ಸಿಯಾಳ ಬಗ್ಗೆ ಯಾವುದೇ ಕ್ಲೂ ಕೂಡ ಗೊತ್ತಾಗದೆ ಹೋಗಿದ್ದರಿಂದ ಅವರು ಮತ್ತೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಆದರೆ ಅಲ್ಲಿವರೆಗೂ ಕೂಡ ಪೊಲೀಸರು FIR ಅನ್ನೇ ಎಂಟ್ರಿ ಮಾಡಿರೋದಿಲ್ಲ. ನೀವು FIR ಹಾಕಿ ಆಕ್ಷನ್ ತಗೊಳ್ಳಿ ಅಂತ ಹೇಳಿದ್ರು ಕೂಡ ಅಲ್ಲಿನ ಪೊಲೀಸರಿಂದ ಯಾವುದೇ ರೆಸ್ಪಾನ್ಸ್ ಇರೋದಿಲ್ಲ. ಇದರಿಂದಾಗಿ ಮಹೇಂದರ್ ಈ ಸ್ಟೇಷನ್ನ ಪೊಲೀಸರು ಮಾಡ್ತಾ ಇರುವಂತಹ ಡಿಲೇ ಬಗ್ಗೆ ಒಂದು ವಿಡಿಯೋವನ್ನು ರೆಕಾರ್ಡ್ ಮಾಡಿ ಅದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾನೆ. ಇನ್ನು ಆ ವಿಡಿಯೋದ ಎಫೆಕ್ಟ್ನಿಂದಾಗಿ ನೆಕ್ಸ್ಟ್ ಡೇನೇ ಒಬ್ಬ ಜರ್ನಲಿಸ್ಟ್ ಮಹೇಂದರ್ನ ಮನೆಗೆ ಬರ್ತಾನೆ. ಇದು ತುಂಬ ದೊಡ್ಡ ಕೇಸ್ ಅಂತಲೂ ಅಸಲು ಏನು ನಡೀತಾ ಇದೆ, ಏನು ನಡೆದಿದೆ ಅನ್ನೋದರ ಬಗ್ಗೆ ತುಂಬ ಡೀಟೇಲ್ ಆಗಿ ಹೇಳಿ ಅಂತ ಎಲ್ಲ ವಿಷಯವನ್ನು ಕೂಡ ತಿಳಿದುಕೊಳ್ತಾನೆ. ಆನಂತರ ಸಿಯಾ ವಿಷಯದಲ್ಲಿ ನಡೀತಾ ಇರುವಂತಹ ಅನ್ಯಾಯವನ್ನು ಪೇಪರಲ್ಲಿ ಪಬ್ಲಿಷ್ ಮಾಡಲಾಗುತ್ತೆ. ಇದರಿಂದಾಗಿ ಆ ವಿಷಯವನ್ನು ಪೇಪರಲ್ಲಿ ಓದಿದಂತಹ ಆ ಊರಿನ ಸರ್ಪಂಚ್ ಆದಂತಹ ಅರುಣೋದಯ್, ಇಷ್ಟು ದೊಡ್ಡ ಇಶ್ಯೂ ನಡೀತಾ ಇದ್ರೆ ನೀವೆಲ್ಲ ಏನ್ ಮಾಡ್ತಾ ಇದ್ದೀರಾ, ಇಷ್ಟರಲ್ಲೇ ಎಲೆಕ್ಷನ್ ಬರ್ತಾ ಇದೆ, ಇಂಥ ಟೈಮಲ್ಲಿ ಈ ಥರದ್ದೆಲ್ಲ ನಡೆದು ಆ ವಿಷಯ ಪಾರ್ಟಿವರೆಗೂ ತಲುಪಿದ್ರೆ ನಮಗೆ ಪ್ರಾಬ್ಲಮ್ ಅಂತ ಹೇಳ್ತಾ ಇರ್ತಾನೆ. ಆನಂತರ ಆತ ತಕ್ಷಣ ಅಲ್ಲಿನ ಇನ್ಸ್ಪೆಕ್ಟರ್ ಅನ್ನ ಕರೆದು ಈ ಕೇಸನ್ನು ಬೇಗ ಸಾಲ್ವ್ ಮಾಡಬೇಕು ಅಂತಲೂ, ಒಂದು ವೇಳೆ ಸಾಲ್ವ್ ಮಾಡದೇ ಇದ್ರೆ ನಿನ್ನ ಕೆಲಸಕ್ಕೆ ಪ್ರಾಬ್ಲಮ್ ಅಂತಲೂ ಹೇಳ್ತಾನೆ.
ಇದರಿಂದಾಗಿ ತಕ್ಷಣ ಕಾರ್ಯಪ್ರವೃತ್ತರಾದಂತಹ ಅಲ್ಲಿನ ಪೊಲೀಸರು ಸುತ್ತಮುತ್ತಲ ಪ್ರದೇಶಗಳಲ್ಲೆಲ್ಲ ಸಿಯಾಳನ್ನ ಹುಡುಕಾಟ ತೊಡಗುತ್ತಾರೆ. ಫೈನಲಿ ಒಂದು ಪಾಳು ಬಿದ್ದಂತ ಬಂಗಲೆಯಲ್ಲಿ ಬಚ್ಚನ್, ದೀಪಕ್ ಮತ್ತು ಮತ್ತೊಂದಷ್ಟು ಹುಡುಗರು ಸಿಕ್ಕಿ ಬೀಳ್ತಾರೆ. ಹಾಗೇನೆ ತುಂಬಾ ದಾರುಣವಾದಂತ ಕಂಡೀಷನ್ ಅಲ್ಲಿ ಇದ್ದಂತಹ ಸಿಯಾ ಕೂಡ ಕಾಣಿಸ್ತಾಳೆ. ಇಮಿಡಿಯೇಟ್ ಆಗಿ ಬಚ್ಚನ್, ದೀಪಕ್ ಮತ್ತು ಅವನ ಗ್ಯಾಂಗ್ ಅನ್ನ ಅರೆಸ್ಟ್ ಮಾಡಿದಂತ ಪೊಲೀಸರು ಸಿಯಾಳನ್ನು ಕೂಡ ಸ್ಟೇಷನ್ ಗೆ ಕರ್ಕೊಂಡು ಬಂದು ಫಾರ್ಮ್ಯಾಲಿಟೀಸ್ ಅನ್ನ ಕಂಪ್ಲೀಟ್ ಮಾಡಿದ ನಂತರ ಅವಳಿಗೆ ಸ್ನಾನ ಮಾಡಿಸ್ತಾರೆ ಮತ್ತು ಮಾರನೇ ದಿನ ಅವಳನ್ನ ಹಾಸ್ಪಿಟಲ್ ಗೆ ಕರ್ಕೊಂಡು ಹೋಗಿ ಮೆಡಿಕಲ್ ಟೆಸ್ಟ್ ಅನ್ನ ಮಾಡಿಸ್ತಾರೆ. ಇನ್ನು ಈ ಪ್ರೋಸೆಸ್ ಎಲ್ಲವೂ ಪೂರ್ತಿಯಾದ ನಂತರ ಕೋರ್ಟ್ ಗೆ ಕರ್ಕೊಂಡು ಹೋದ್ರೆ ಪೊಲೀಸರ ರಿಪೋರ್ಟ್ಸ್ ಎಲ್ಲವನ್ನೂ ಕೂಡ ನೋಡಿದಂತಹ ಜಡ್ಜ್, ಅಸಲು ಸಿಯಾಗೆ ಸ್ನಾನವನ್ನ ಯಾಕೆ ಮಾಡಿಸಿದ್ರಿ, ನೀವಾಗ ಮಾಡೋದ್ರಿಂದ ಈ ಕೇಸ್ ಗೆ ಸಂಬಂಧಿಸಿದಂತಹ ಎವಿಡೆನ್ಸ್ ಎಲ್ಲವೂ ಕೂಡ ನಾಶವಾಗಿ ಹೋಗುತ್ತೆ ಅನ್ನೋದು ನಿಮ್ಗೆ ಗೊತ್ತಿಲ್ವಾ ಅಂತ ಇನ್ಸ್ಪೆಕ್ಟರ್ ನನ್ನ ಬೈತಾರೆ. ಆ ನಂತರ ಸಿಯಾ ಕಟೆ ಕಟೆಗೆ ಬರ್ತಾಳೆ. ಜಡ್ಜ್ ಅವತ್ತೇನೇನಾಯ್ತು ಅನ್ನೋದನ್ನ ಹೇಳುವಂತಾರೆ. ಆಗ ಸಿಯಾ, ನಾನು ನನ್ನ ಪಾಡಿಗೆ ಬಸ್ ಸ್ಟಾಪ್ ಗೆ ಹೋಗ್ತಾ ಇರಬೇಕಾದ್ರೆ ಬಚ್ಚನ್ ಮತ್ತು ಅವನ ಫ್ರೆಂಡ್ಸ್ ಬಂದು ನನ್ನ ಮೇಲೆ ಅಟ್ಯಾಕ್ ಮಾಡಿದ್ರು ಮತ್ತು ದಾರುಣವಾಗಿ ನನ್ನನ್ನು ಹೊಡೆದ್ರು. ಆನಂತರ ನನ್ನನ್ನು ಅವರ ಕಾರೊಳಕ್ಕೆ ತಾಕೊಂಡ್ರು. ಇನ್ನು ಅವರು ಹೊಡೆದಿದ್ದಂತ ಏಟುಗಳಿಗೆ ನಾನು ಅನ್ಕಾನ್ಶಿಯಸ್ ಆಗಿ ಹೋಗಿದ್ದೆ. ಆನಂತರ ನಾನು ಕಣ್ಬಿಟ್ಟು ನೋಡಿದ್ರೆ ನನ್ನ ಕೈಯನ್ನ ಸರಪಣಿಯಿಂದ ಕಟ್ಟಿಹಾಕಲಾಗಿತ್ತು. ಆಗ ನನ್ನ ಮೈ ಮೇಲೆ ಬಟ್ಟೆನೇ ಇರಲಿಲ್ಲ. ಆಗ ನನ್ಗೆ ಗೊತ್ತಾಯ್ತು ಇವರೆಲ್ಲರೂ ಕೂಡ ನನ್ನ ಮೇಲೆ ಅತ್ಯಾಚಾರ ಮಾಡಿದ್ದಾರೆ ಅಂತ. ಹೀಗಾಗಿ ನಾನು ಯಾರಿಗಾದ್ರೂ ಕೇಳಿಸ್ಬೋದು, ಯಾರಾದರೂ ಸಹಾಯಕ್ಕೆ ಬರ್ಬೋದು ಅಂತ ಜೋರಾಗಿ ಕೂಕೊಂಡೆ. ಆದರೆ ನನ್ನ ದನಿ ಯಾರಿಗೂ ಕೂಡ ಕೇಳಿಸ್ಲಿಲ್ಲ. ಇನ್ನು ಇವರು ನನಗೆ 3 ದಿನ ಆದ್ಮೇಲೆ ಊಟವನ್ನು ಕೊಟ್ಟರು. ಪ್ರತಿ ದಿನವೂ ಕೂಡ ಇವರು ಕುಡ್ಕೊಂಡು ಬಂದು ನನ್ನನ್ನು ಮಾನಭಂಗ ಮಾಡಿದ್ರು ಅಂತಲೂ, ಸುಮಾರು ಸಾರಿ ನಾನು ಅವರಿಂದ ತಪ್ಪಿಸ್ಕೊಳ್ಬೇಕು ಅಂತ ಟ್ರೈ ಮಾಡಿದ್ರೆ ಅಷ್ಟರಲ್ಲಿ ಅವರು ನನ್ನನ್ನು ಹಿಡ್ಕೊಳ್ತಾ ಇದ್ರು. ನೀನು ಇನ್ನೊಂದು ಸಾರಿ ತಪ್ಪಿಸ್ಕೊಳ್ಳೋದಕ್ಕೆ ಟ್ರೈ ಮಾಡಿದ್ರೆ ನಿನ್ನ ತಮ್ಮನನ್ನು ಕುಂದಾಕ್ತೀವಿ ಅಂತ ವಾರ್ನಿಂಗ್ ಮಾಡ್ತಾ ಇದ್ರು ಅಂತ ಹೇಳಿ ಅಳತೊಡಗ್ತಾಳೆ. ಇದಾದ ನಂತರ ಸಿಯಾ ತನ್ನ ಮನೆಗೆ ಬರ್ತಾಳೆ. ಅವಳು ತಾನು ಹಳೆ ದಿನಗಳಲ್ಲಿ ಇದ್ದಂತೆ ಬದುಕೋದಕ್ಕೆ ಎಷ್ಟೇ ಟ್ರೈ ಮಾಡಿದ್ರು ಕೂಡ ಅದವಳಿಂದ ಸಾಧ್ಯವಾಗ್ತಾ ಇರೋದಿಲ್ಲ. ಹೀಗಾಗಿ ಅವಳು ನಾನು ಡೆಲ್ಲಿಗೆ ಹೊರಟೋಗ್ತೀನಿ ಅಂತ ಹೇಳ್ತಾಳೆ. ಆಗ ಸಿಯಾಳ ಪೇರೆಂಟ್ಸ್ ಮಗಳು ಈ ಪ್ಲೇಸ್ ಅನ್ನ ಬದಲಾಯಿಸಿ ಡೆಲ್ಲಿಗೆ ಹೋದ್ರೆ ಅಲ್ಲಿನ ಪರಿಸರ ಮತ್ತು ಅಲ್ಲಿನ ಜನರ ನಡುವೆ ಈ ಕೆಟ್ಟ ಘಟನೆಗಳನ್ನ ಮರಿಬೋದು ಅಂತ ಅಂದ್ಕೊಳ್ತಾರೆ ಮತ್ತು ಸಿಯಾಳನ್ನ ಡೆಲ್ಲಿಯಲ್ಲಿರುವಂತ ಅವಳ ಆಂಟಿ ಹತ್ರಕ್ಕೆ ಕರ್ಕೊಂಡು ಹೋಗ್ತಾರೆ. ಇನ್ನು ಸಿಯಾಳ ಆಂಟಿ ವಿಷಯಕ್ಕೆ ಬರೋದಾದ್ರೆ ಆಕೆಗೆ ಸಿಯಾ ಅಂದ್ರೆ ತುಂಬಾನೇ ಇಷ್ಟ. ಸೀನ್ ಕಟ್ ಮಾಡಿದ್ರೆ ಸಿಯಾಳ ರಿಲೇಟಿವ್ ಮಾರ್ಗದರ್ಶಕ ಆದಂತಹ ಮಹೇಂದರ್ ಡೆಲ್ಲಿಗೆ ಬರ್ತಾನೆ ಮತ್ತು ಸಿಯಾಳನ್ನ ನೀನು ಎಲ್ಲಿವರೆಗೂ ಓದ್ಕೊಂಡಿದ್ದೀಯಾ ಅಂತ ಕೇಳ್ತಾನೆ. ಅದಕ್ಕೆ ಸಿಯಾ ಹೇಳ್ತಾಳೆ, ನಾನು 6ನೇ ಕ್ಲಾಸ್ವರೆಗೂ ಓದಿದ್ದೀನಿ ಮತ್ತು ಇನ್ನು ಕೂಡ ನನಗೆ ಓದ್ಬೇಕು ಅನಿಸ್ತಾ ಇದೆ ಅಂತಲೂ ಹೇಳ್ತಾಳೆ. ಇನ್ನು ಈ ಕೋರ್ಟು ಕೇಸು ಅಂತಲೇ ಇದ್ದಂತ ಮಹೇಂದರ್ಗೆ ಸಿಯಾಳ ಅತ್ಯಾಚಾರದ ಕೇಸಲ್ಲಿ ಆರೋಪಿಗಳಾಗಿರುವಂತಹ ಬಚ್ಚನ್ ಮತ್ತು ಗ್ಯಾಂಗ್ ಬೇಲ್ ಮೇಲೆ ಬಿಡುಗಡೆಯಾಗಿ ಹೋಗಿದ್ದಾರೆ ಅನ್ನೋದು ತಿಳಿಯುತ್ತೆ. ಮೈನರ್ ಆದಂತ ಸಿಯಾಳ ಕೇಸ್ ಫೋಕ್ಸೋ ಕಾಯ್ದೆಯಡಿ ಬರುತ್ತೆ ಅಂತಲೂ ಅಸಲ ಅವರೆಲ್ಲರಿಗೂ ಕೂಡ ಹೇಗೆ ಬೇಲ್ ಸಿಕ್ತು ಅಂತ ಕನ್ಫ್ಯೂಸ್ ಆಗತೊಡಗ್ತಾನೆ. ಅಂಡ್ ಇದೇ ವಿಷಯವನ್ನ ಆತ ಸಿಯಾ ಹತ್ರ ಹೇಳಿ, ನೀನ್ ಈ ಟೈಮಲ್ಲಿ ಮತ್ತು ಈ ವಿಷಯದಲ್ಲಿ ತುಂಬಾ ಧೈರ್ಯವಾಗಿ ಇರಬೇಕು ಅಂತಲೂ ಮತ್ತು ಯಾವತ್ತೂ ಕೂಡ ನಿನ್ನೊಳಗೆ ಇರುವಂತಹ ಭರವಸೆ ಆತ್ಮವಿಶ್ವಾಸಗಳನ್ನ ಕಳೆದುಕೊಳ್ಬೇಡ ಅಂತ ಹೇಳ್ತಾನೆ. ಇನ್ನು ಈ ಕಡೆ ಸರ್ಪಂಚ ಆದಂತ ಅರುಣೋದಯ್ ಸಿಯಾಳ ಚಿಕ್ಕಪ್ಪನಿಗೆ ಕಾಲ್ ಮಾಡಿ ಸಿಯಾಳ ಮೇಲೆ ನಡೆದಿರುವಂತಹ ಆ ದಾರುಣವಾದ ಕೃತ್ಯವನ್ನ ಕೇಳಿ ನನಗೆ ತುಂಬಾ ನೋವಾಯ್ತು ಅಂತಲೂ, ಹಾಗೇನೆ ನೀವೆಲ್ಲರೂ ಕೂಡ ನನ್ನದೇ ಕುಟುಂಬದವರು ಅಂತ ಹೇಳತೊಡಗ್ತಾನೆ. ಮತ್ತು ಆತ ಈ ವಿಷಯದಲ್ಲಿ ಒಂದು ಸೊಲ್ಯೂಷನ್ ಅನ್ನು ಕೂಡ ಅವರಿಗೆ ಹೇಳ್ತಾ, ನಿಮ್ಮ ಮಗಳ ಮೇಲೆ ಈ ತರದ ಕೃತ್ಯ ನಡೆಸಿರುವಂತಹ ಬಚ್ಚನ್ ಕೂಡ ನಮ್ಮದೇ ಫ್ಯಾಮಿಲಿಯವನು, ಹಾಗಾಗಿ ನಾವು ಈ ವಿಷಯವನ್ನ ತುಂಬಾ ಕಾಂಪ್ಲಿಕೇಟ್ ಮಾಡಿಕೊಳ್ಳದೆ ರಾಜಿ ಮಾಡ್ಕೊಳ್ಳೋದು ಒಳ್ಳೇದು ಅಂತ ಹೇಳ್ತಾನೆ. ಜೊತೆಗೆ ಸಿಯಾ ಮತ್ತು ಬಚ್ಚನ್ಗೆ ಮದುವೆಯನ್ನ ಮಾಡಿಬಿಟ್ರೆ ಎಲ್ಲವೂ ಕೂಡ ಸೆಟ್ ಆಗುತ್ತೆ ಅಂತ ಹೇಳಿ ಲೈಟಾಗಿ ವಾರ್ನಿಂಗ್ ಕೊಡೋ ತರ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಇದರಿಂದಾಗಿ ಸಿಯಾಳ ಅಂಕಲ್ ಸರ್ಪಂಚ್ ಆದಂತ ಅರುಣೋದಯರ ಮಾತನ್ನ ಒಪ್ಕೊಂಡ್ ಬಿಡೋಣ ಅಂತಾರೆ. ಆದ್ರೆ ಆತನ ವೈಫ್ ಮಾತ್ರ ಅದನ್ನು ವಿರೋಧಿಸ್ತಾಳೆ. ಅವರೆಲ್ಲರೂ ಸೇರಿ ಮಾಡಿರುವಂತ ಈ ದಾರುಣವಾದ ಕೃತ್ಯಕ್ಕೆ ಶಿಕ್ಷೆ ಆಗಲೇಬೇಕು ಅಂತಲೂ ಈ ಕಾಂಪ್ರಮೈಸ್ಗೆ ತಾನು ಒಪ್ಕೊಳ್ಳೋದಿಲ್ಲ ಅಂತಲೂ ಹೇಳ್ತಾಳೆ. ಇನ್ನು ನೆಕ್ಸ್ಟ್ ಡೇ ಮಹೇಂದರ್ನನ್ನ ಮೀಟ್ ಮಾಡಿದಂತಹ ಸಿಯಾ, ನನಗೆ ನ್ಯಾಯ ಬೇಕು ಅಂತಲೂ ಖಂಡಿತವಾಗಿ ನಾನು ಈ ಕೇಸಲ್ಲಿ ಫೈಟ್ ಮಾಡ್ತೀನಿ ಅಂತಲೂ ಹೇಳ್ತಾಳೆ. ಇದರಿಂದಾಗಿ ಮಹೇಂದರ್ ಅವಳ ಕೈಗೆ ಒಂದು ಪೇಪರ್ ಅನ್ನ ಕೊಟ್ಟು, ನಿನ್ನ ಲೈಫಲ್ಲಿ ನಡೆದಿರುವಂತಹ ಘಟನೆ ಎಲ್ಲವನ್ನೂ ಕೂಡ ಈ ಪೇಪರ್ನ ಮೇಲೆ ಬರೆದುಕೊಡು ಅಂತ ಕೇಳ್ತಾನೆ. ಆದ್ರೆ ಸಿಯಾ ಆ ಪೇಪರಲ್ಲಿ ಬರೆದಿರೋದನ್ನ ನೋಡಿ ಮಹೇಂದರ್ ಶಾಕ್ ಆಗಿ ಹೋಗ್ತಾನೆ. ತಕ್ಷಣ ಮಹೇಂದರ್ ಡಿಸ್ಟ್ರಿಕ್ಟ್ ಕೋರ್ಟ್ಗೆ ಬರ್ತಾನೆ ಮತ್ತು ತನಗೆ ಗೊತ್ತಿರುವಂತಹ ಲಾಯರ್ ಅನ್ನ ಮೀಟ್ ಮಾಡಿ ಸಿಯಾಳ ಸ್ಟೇಟ್ಮೆಂಟ್ ಅನ್ನ ಸಿಎಂಗೆ ಮತ್ತು ಹೈಕೋರ್ಟ್ ಜಡ್ಜ್ಗೆ ಪೋಸ್ಟ್ ಮಾಡಿಸ್ತಾನೆ. ಇನ್ನು ಈ ವಿಷಯ ಗೊತ್ತಾದಂತ ಬಚ್ಚನ್ ಅಂಡ್ ಗ್ಯಾಂಗ್ ಸಿಯಾಳ ಮನೆಗೆ ಬಂದು ಅವಳ ಫಾದರ್ ಅನ್ನ ದಾರುಣವಾಗಿ ಹೊಡಿತಾರೆ ಮತ್ತು ಒಂದು ಸ್ವಲ್ಪ ಹೊತ್ತಿನಲ್ಲಿಯೇ ಅಲ್ಲಿಗೆ ಬಂದಂತ ಪೊಲೀಸರು ಸಿಯಾಳ ಫಾದರ್ ಅನ್ನ ಒಂದು ತಪ್ಪು ಕೇಸನ್ನು ಫಿಟ್ ಮಾಡಿ ಅವನನ್ನು ಎಳ್ಕೊಂಡು ಹೋಗ್ತಾರೆ ಮತ್ತು ಸ್ಟೇಷನ್ನಲ್ಲಿ ಆತನನ್ನ ತುಂಬಾ ದಾರುಣವಾಗಿ ಚಿತ್ರಹಿಂಸೆ ಮಾಡ್ತಾರೆ. ಆದ್ರೆ ಸಿಯಾಳ ಫಾದರ್ ಟೈಮ್ ಅನ್ನು ನೋಡಿಕೊಂಡು ಪೊಲೀಸರಿಗೆ ಗೊತ್ತಾಗದಂತೆ ತಮ್ಮ ಫ್ಯಾಮಿಲಿಯ ವಿಷಯವಾಗಿ ನಡೀತಾ ಇರುವಂತಹ ಸಂಚುಗಳನ್ನ ಮತ್ತು ತಮ್ಮೂರಿನ ಸರ್ಪಂಚ್ ಆದಂತ ಅರುಣೋದಯ್ ತಮ್ಮ ಫ್ಯಾಮಿಲಿಯನ್ನ ನಡೆಸಿಕೊಂಡಂತ ರೀತಿ ಎಲ್ಲವನ್ನು ಕೂಡ ರೆಕಾರ್ಡ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾನೆ. ಆ ನೆಕ್ಸ್ಟ್ ಡೇ ಪೊಲೀಸರು ಸಿಯಾಳನ್ನ ಮತ್ತು ಅವಳ ಫ್ಯಾಮಿಲಿಯನ್ನ ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ, ಏನು ಎತ್ತ ಅಂತ
ಹೇಳದೆ ಅವರನ್ನ ಇಲ್ಲಿಗೂ ಕರ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ಸ್ವಲ್ಪ ಸಮಯದ ನಂತರ ಇವರಿಗೆ ಗೊತ್ತಾಗುವಂಥ ವಿಷಯ ಏನು ಅಂದರೆ ಸಿಯಾಳ ಫಾದರ್ ಲಾಕಪ್ ಡೆತ್ ಆಗಿದ್ದಾರೆ ಅಂತ. ಮತ್ತು ರಾತ್ರೋರಾತ್ರಿ ಪೊಲೀಸರು ಅವನ ಬಾಡಿಯನ್ನು ಸುಟ್ಟಾಕ್ತಾ ಇರ್ತಾರೆ. ಈ ವಿಷಯ ಗೊತ್ತಾದಂಥ ಸಿಯಾಳ ಫ್ಯಾಮಿಲಿ ಕಂಪ್ಲೀಟ್ ಆಗಿ ಶಾಕ್ ಆಗಿ ಹೋಗುತ್ತೆ. ಆದರೆ ಇದೆಲ್ಲವನ್ನು ಕೂಡ ನೋಡ್ತಾ ಇದ್ದಂಥ ಮಹೇಂದರ್ ಪೊಲೀಸರು ನಡೆಸ್ತಾ ಇರುವಂತಹ ಕರಾಳ ಕೃತ್ಯದ ಅರಿವಾಗಿ ಅದೆಲ್ಲವನ್ನು ಕೂಡ ಅವರಿಗೆ ಗೊತ್ತಾಗದಂತೆ ರೆಕಾರ್ಡ್ ಮಾಡ್ತಾನೆ. ಮತ್ತೆ ಆ ವಿಡಿಯೋವನ್ನ ಸೋಷಿಯಲ್ ಮೀಡಿಯಾಗೆ ಅಪ್ಲೋಡ್ ಮಾಡ್ತಾನೆ. ನಂತರ ಆ ವಿಡಿಯೋ ಫುಲ್ ಆಗಿ ವೈರಲ್ ಆಗಿ ಹೋಗಿದ್ದರಿಂದ ಕಂಪ್ಲೀಟ್ ಆಗಿ ಮೀಡಿಯಾ ಗ್ರಾಮದ ಸರ್ಪಂಚ್ ಆದಂತಹ ಅರುಣೋದಯ್ ಮನೆಗೆ ಸೇರ್ಕೊಳ್ಳುತ್ತೆ. ಹಾಗ ಅರುಣೋದಯ್, ನನಗೂ ಕೂಡ ಈ ವಿಷಯ ಗೊತ್ತಾಗಿ ತುಂಬಾ ನೋವಾಯ್ತು ಅಂತಲೂ, ಆದರೆ ಈಗ ನಡೆದಿರುವಂತಹ ಘಟನೆಯಲ್ಲಿ ನನಗೂ ಮತ್ತು ಅವರಿಗೂ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಹೇಳಿಕೆ ಕೊಡ್ತಾನೆ. ಈ ವಿಷಯ ರಾಜ್ಯದಲ್ಲೆಲ್ಲ ಸಂಚಲನವನ್ನು ಕ್ರಿಯೇಟ್ ಮಾಡುತ್ತೆ ಮತ್ತು ಸಿಎಂ ಆಫೀಸನ್ನೇ ನಡುಗಿಸತೊಡಗುತ್ತೆ. ಇದರಿಂದಾಗಿ ಸಿಎಂ ಈ ಕೇಸನ್ನ ಸಿಬಿಐಗೆ ವಹಿಸ್ತಾರೆ. ಸೀನ್ ಕಟ್ ಮಾಡಿದ್ರೆ ಸೆಂಟ್ರಲ್ ನಿಂದ ಬಂದಂಥ ಸಿಬಿಐ ಆಫೀಸರ್ಸ್ ಸಿಯಾಳ ವಿಲೇಜ್ ಅನ್ನು ತಲುಪ್ತಾರೆ ಮತ್ತು ಕ್ಯಾಶುಯಲ್ ಆಗಿ ಆಕೆಯನ್ನು ವಿಚಾರಣೆ ನಡೆಸಿ, ನೀನು ಡಿಸ್ಟ್ರಿಕ್ಟ್ ಕೋರ್ಟ್ನಲ್ಲಿ ವಿಚಾರಣೆ ನಡೀಬೇಕಾದ್ರೆ ಸರ್ಪಂಚ್ ಆದಂಥ ಅರುಣೋದಯ್ ವಿಷಯವನ್ನು ಅಲ್ಲಿ ಹೇಳಿರಲಿಲ್ಲ. ಆದರೆ ನೀನು ಸಿಎಂಗೆ ಮತ್ತು ಹೈಕೋರ್ಟ್ ಜಡ್ಜ್ಗೆ ಮಾಡಿರುವಂಥ ಮನವಿ ಪತ್ರದಲ್ಲಿ ಸರ್ಪಂಚ್ ಆದಂಥ ಅರುಣೋದಯ್ ಹೆಸರನ್ನೇ ಯಾಕೆ ಮೆನ್ಷನ್ ಮಾಡಿದೀಯಾ ಅಂತ ಕೇಳ್ತಾರೆ. ಅದಕ್ಕೆ ಸಿಯ ಆ ದಿನ ಏನು ನಡೀತು ಅನ್ನೋದನ್ನು ಹೇಳತೊಡಗ್ತಾಳೆ. ತಾನು ಕೆಲಸವೊಂದನ್ನು ಹುಡುಕ್ತಾ ಇರುವುದರ ಬಗ್ಗೆ ಒಬ್ಬ ಲೇಡಿಯಿಂದ ವಿಷಯವನ್ನು ತಿಳ್ಕೊಂಡಂತಹ ಅರುಣೋದಯ್ ಒಬ್ಬ ಲೇಡಿ ಮುಖಾಂತರ ಸಿಯಾಳನ್ನು ತನ್ನ ಮನೆಗೆ ಕರೆಸ್ಕೊಳ್ತಾನೆ. ಆದರೆ ವಿಷಯವೇ ಗೊತ್ತಿರದಂತ ನಾನು ಅವನ ರೂಮ್ಗೆ ಹೋದಾಗ ನನ್ನ ಮೇಲೆ ಬಲವಂತವಾಗಿ ಬಲಾತ್ಕಾರ ಮಾಡ್ದ ಮತ್ತು ನಾನು ಎಷ್ಟೇ ವಿರೋಧಿಸಿದ್ರು ಕೂಡ ನನ್ನನ್ನು ಬಿಡದೆ ನನ್ನ ಜೊತೆ ಬಲವಂತವಾಗಿ ಇಂಟಿಮೇಟ್ ಆದ ಅಂತ ಹೇಳ್ತಾಳೆ. ಇದರಿಂದಾಗಿ ಅವತ್ತೊಂದು ದಿನ ಸಿಯ ತನ್ನ ತಮ್ಮನನ್ನ ಸೈಕಲ್ನಲ್ಲಿ ಸ್ಕೂಲ್ಗೆ ಕರ್ಕೊಂಡೋಗ್ಬೇಕಾದ್ರೆ ತುಂಬಾನೇ ನೋವಿಂದ ಬಿಂದು ಹೋಗಿರ್ತಾಳೆ. ಹಾಗೇನೆ ನನ್ನನ್ನು ಆ ಮನೆಗೆ ಕರ್ಕೊಂಡೋಗಿದ್ದಂಥ ಲೇಡಿ ಒಂದಿನ ನಮ್ಮ ಮನೆಗೆ ಬಂದಿದ್ದಾಗ ನಾನಾಕೆಯನ್ನು ಚೆನ್ನಾಗಿ ಬೈತಾ ತಕ್ಷಣ ನಮ್ಮನೆಯಿಂದ ಹೊರಟೋಗು ಅಂತ ವಾರ್ನಿಂಗ್ ಮಾಡಿ ಕಳಿಸಿರ್ತಾಳೆ. ಆ ನೆಕ್ಸ್ಟ್ ಡೇನೇ ಬಚ್ಚನ್ ಮತ್ತು ಗ್ಯಾಂಗ್ ನನ್ನನ್ನು ಎತ್ತಾಕೊಂಡೋಗಿ ಆ ಒಂಟಿ ಮನೆಯಲ್ಲಿ ಒಂದು ವಾರದಷ್ಟು ಕಾಲ ನನ್ನ ಮೇಲೆ ಅತ್ಯಾಚಾರ ಮಾಡಿದ್ರು. ಒಂದು ವಾರದ ನಂತರ ಪೊಲೀಸರು ಅಲ್ಲಿಗೆ ಬಂದು ನನ್ನನ್ನು ರಕ್ಷಣೆ ಮಾಡಿದ್ರು ಅಂತ ಹೇಳಿಕೆ ಕೊಡ್ತಾಳೆ. ಇನ್ನು ಪೊಲೀಸರು ನನ್ನನ್ನು ರಕ್ಷಣೆ ಮಾಡಿ ಸ್ಟೇಷನ್ಗೆ ಕರ್ಕೊಂಡು ಬಂದ ನಂತರ ನನಗೆ ಸ್ನಾನವನ್ನು ಮಾಡಿಸಿದ್ರು. ಆ ಟೈಮಲ್ಲಿ ಆ ಸ್ಟೇಷನ್ನಲ್ಲಿದ್ದಂಥ ಲೇಡಿ ಕಾನ್ಸ್ಟೇಬಲ್ ಅಲ್ಲಿನ ಸರ್ಪಂಚ್ ಆದಂಥ ಅರುಣೋದಯ್ ಪೊಲೀಸರಿಗೆ ತುಂಬ ಫೋರ್ಸ್ ಮಾಡಿ ಹುಡುಕಿಸಿದ್ದರಿಂದಲೇ ಪೊಲೀಸರು ನಿನ್ನನ್ನು ರಕ್ಷಣೆ ಮಾಡಿದ್ರು ಅಂತಲೂ ಮತ್ತು ಆತ ನಿನ್ನ ಜೊತೆ ಬಲವಂತವಾಗಿ ಇಂಟಿಮೇಟ್ ಆದಂಥ ವಿಷಯವನ್ನು ಯಾರ ಹತ್ರ ಕೂಡ ಹೇಳಬಾರ್ದು ಅಂತ ಆ ಲೇಡಿ ಕಾನ್ಸ್ಟೇಬಲ್ ಕನ್ವಿನ್ಸ್ ಮಾಡಿದ್ರು ಅಂತಲೂ ಹೇಳ್ತಾಳೆ. ಹಾಗೇನೆ ಯಾಕೆ ಒಂದು ವೇಳೆ ನೀನು ಈ ವಿಷಯವನ್ನು ಹೊರಗಡೆ ಯಾರತ್ರಾದರೂ ಹೇಳ್ಕೊಂಡ್ರೆ ಅರುಣೋದಯ್ ನಿನ್ನನ್ನು ಮತ್ತು ನಿನ್ನ ಫ್ಯಾಮಿಲಿಯನ್ನು ಖಂಡಿತವಾಗ್ಲೂ ಕುಂದಾಗ್ತಾನೆ ಅಂತ ವಾರ್ನಿಂಗ್ ಮಾಡಿದ್ಲು ಅಂತ ಹೇಳ್ತಾಳೆ. ಸೀನ್ ಕಟ್ ಮಾಡಿದ್ರೆ ಸಿಯಾಳ ಫ್ಯಾಮಿಲಿ ಸಿಯಾಳ ಫಾದರ್ನ ಭಸ್ಮವನ್ನು ನೀರೊಳಕ್ಕೆ ಬಿಡೋದಕ್ಕಂತ ಒಂದು ನದಿ ತೀರಕ್ಕೆ ಹೋಗಿರ್ತಾರೆ. ಆ ಟೈಮಲ್ಲಿ ಬಚ್ಚನ್ ಅಂಡ್ ಗ್ಯಾಂಗ್ ಇವರ ಮೇಲೆ ಅಟ್ಯಾಕ್ ಮಾಡಿ ಇವರನ್ನು ಕೊಲ್ಲೋದಕ್ಕೆ ಟ್ರೈ ಮಾಡ್ತಾರೆ. ಆದರೆ ಏನೇನೋ ಸಾಹಸ ಮಾಡಿ ಸಿಯಾಳ ಫ್ಯಾಮಿಲಿ ಅವರಿಂದ ತಪ್ಪಿಸಿಕೊಳ್ತಾರೆ ಮತ್ತು ಸಿಬಿಐ ಆಫೀಸರ್ಗಳ ಮುಂದೆ ಹಾಜರಾಗಿ ತಮ್ಮ ಮೇಲೆ ಅಟ್ಯಾಕ್ ಆದಂಥ ವಿಷಯವನ್ನು ಹೇಳ್ತಾರೆ. ಇದರಿಂದಾಗಿ ಸಿಬಿಐ ಆ ಅಟ್ಯಾಕ್ ಮಾಡಿದವರೆಲ್ಲರನ್ನೂ ಕೂಡ ಅರೆಸ್ಟ್ ಮಾಡುತ್ತೆ. ಆದರೆ ಅದೇ ದಿನ ರಾತ್ರಿ ಲೋಕಲ್ ಪೊಲಿಟಿಷಿಯನ್ ಅರುಣೋದಯ್ ಮಹೇಂದರ್ಗೆ ಕಾಲ್ ಮಾಡ್ತಾನೆ. ನನ್ನ ಮೇಲೆ ಹಾಕಿರುವಂಥ ಕೇಸನ್ನು ರಿಟರ್ನ್ ತಗೊಳ್ರಿ, ಒಂದು ವೇಳೆ ನೀವು ಕೇಸನ್ನು ವಾಪಸ್ ತೆಗೆದುಕೊಳ್ಳದೆ ಹೋದರೆ ಸಿಯಾಳ ಫಾದರ್ಗೆ ಆದ ಗತಿಯೇ ನಿಮ್ಮೆಲ್ರಿಗೂ ಕೂಡ ಆಗುತ್ತೆ ಅಂತ ವಾರ್ನಿಂಗ್ ಮಾಡ್ತಾನೆ. ಮತ್ತೊಂದು ಕಡೆ ಸಿಯಾಗೆ ಸಪೋರ್ಟಿವ್ ಆಗಿ ಇದ್ದಿದ್ದಕ್ಕೆ ತುಂಬ ದಿನಗಳ ಹಿಂದೆಯೇ ಕ್ಲೋಸ್ ಆಗಿ ಹೋಗಿದ್ದಂತಹ ಕೇಸೊಂದನ್ನು ರೀಓಪನ್ ಮಾಡಿದಂಥ ಪೊಲೀಸರು ಸಿಯಾಳ ಅಂಕಲ್ನನ್ನು ಅರೆಸ್ಟ್ ಮಾಡ್ತಾರೆ. ಇನ್ನು ಈ ಕಡೆ ಮಹೇಂದರ್ ಅರುಣೋದಯ್ ತನಗೆ ವಾರ್ನಿಂಗ್ ಮಾಡಿದ್ದಂಥ ಫೋನ್ ಕಾಲನ್ನು ರೆಕಾರ್ಡ್ ಮಾಡಿರ್ತಾನೆ ಮತ್ತು ಆ ಕಾಲ್ ರೆಕಾರ್ಡನ್ನು ಸಿಬಿಐ ಮುಂದಿಡ್ತಾನೆ. ಅದನ್ನೇ ಎವಿಡೆನ್ಸ್ ಆಗಿ ತೆಗೆದುಕೊಂಡಂತಹ ಸಿಬಿಐ ಒಂದು ಸಣ್ಣ ಎನ್ಕ್ವೈರಿ ಇದೆ ಅಂತ ಹೇಳಿ ಅರುಣೋದಯ್ನನ್ನು ಸ್ಟೇಷನ್ಗೆ ಕರೆಸ್ತಾರೆ ಮತ್ತು ಅವನನ್ನು 14 ದಿನಗಳ ಕಸ್ಟಡಿಗೆ ತೆಗೆದುಕೊಂಡು ರಿಮ್ಯಾಂಡ್ಗೆ ಕಳಿಸ್ತಾರೆ. ಆದರೆ ಈ ವಿಷಯವನ್ನು ತಿಳ್ಕೊಂಡಂತಹ ಅರುಣೋದಯ್ ಕಡೆಯ ಮನುಷ್ಯರು ಸಿಯಾಳ ಮನೆಗೆ ಬೆಂಕಿ ಹಚ್ಚಿ ಸುಟ್ಟು ಹಾಕ್ತಾರೆ. ಇದರಿಂದಾಗಿ ಸಿಯಾಗೆ ಇದ್ದಂತಹ ಒಂದೇ ಒಂದು ಆಶ್ರಯವು ಕೂಡ ಸುಟ್ಟು ಬೂದಿಯಾಗುತ್ತೆ. ನೆಕ್ಸ್ಟ್ ಡೇ ಸಿಬಿಐ ಅಧಿಕಾರಿಗಳು ಅರುಣೋದಯ್ ಮಾನಭಂಗ ಮಾಡಿದಂಥ ದಿನದ ಸೀನನ್ನು ರಿಕ್ರಿಯೇಟ್ ಮಾಡ್ತಾರೆ. ಸಿಯಾ ಹೇಗೆ ಆ ಮನೆಗೆ ಹೋದ್ಲು ಮತ್ತು ಅಲ್ಲಿ ಏನೆಲ್ಲ ನಡೀತು ಅನ್ನೋದೆಲ್ಲವನ್ನು ಕೂಡ ಡೀಟೇಲ್ ಆಗಿ ಇನ್ವೆಸ್ಟಿಗೇಟ್ ಮಾಡ್ತಾರೆ. ಹಾಗೇನೆ ತುಂಬ ಎವಿಡೆನ್ಸಸ್ಸನ್ನು ಕಲೆಕ್ಟ್ ಮಾಡ್ತಾರೆ. ಸೀನ್ ಕಟ್ ಮಾಡಿದ್ರೆ ನೆಕ್ಸ್ಟ್ ಡೇ ಮಹೇಂದರ್ ಮತ್ತು ಸಿಯಾಳ ಫ್ಯಾಮಿಲಿ ಡೆಲ್ಲಿ ಕಡೆ ಹೊರಟಿರ್ತಾರೆ. ಇನ್ನು ಸಿಯಾಳ ಅಂಕಲ್ ರಿಓಪನ್ ಆದಂಥ ಕೇಸಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಇರ್ತಾನೆ. ಇದರಿಂದಾಗಿ ಸಿಯಾಳ ಆಂಟಿ ಕಾರಲ್ಲಿ ಹೇಳ್ತಾ ಕೂತ್ಕೊಂಡಿರ್ತಾರೆ. ಆ ಟೈಮಲ್ಲಿ ಮಹೇಂದರ್ ಅವರೆಲ್ಲರನ್ನೂ ಕೂಡ ಕನ್ವಿನ್ಸ್ ಮಾಡ್ತಾನೆ, ಏನೇ ಆಗಲಿ ಈ ಕೇಸಲ್ಲಿ ನಮಗೆ ನ್ಯಾಯ ಸಿಕ್ಕೇ ಸಿಗುತ್ತೆ, ಆದರೆ ನೀವ್ಯಾರು ಕೂಡ ನ್ಯಾಯದ ಮೇಲಿನ ಭರವಸೆಯನ್ನು ಕಳೆದುಕೊಳ್ಬೇಡಿ ಅಂತ ಹೇಳ್ತಾ ಇರ್ತಾನೆ. ಆ ಟೈಮಲ್ಲಿ ಸಿಯ ನಮಗೆ ನ್ಯಾಯ ಸಿಗುತ್ತೆ ಅನ್ನೋದಾದರೆ ಅದನ್ನು ನೋಡೋವರೆಗಾದರೂ ನಾವು ಬದುಕಿರ್ತೀವ ಅಂತ ಕೇಳ್ತಾಳೆ. ಆದರೆ ಅಷ್ಟರಲ್ಲಿ ಸಡನ್ ಆಗಿ ಬಂದಂಥ ಒಂದು ಲಾರಿ ಇವರು ಹೋಗ್ತಾ ಇದ್ದಂಥ ಕಾರಿಗೆ ಡ್ಯಾಶ್ ಹೊಡೆಯುತ್ತೆ. ಈ ಘೋರವಾದಂಥ ಘಟನೆಯಲ್ಲಿ ಸಿಯಾಳನ್ನು ಬಿಟ್ಟು ಉಳಿದವರೆಲ್ಲರೂ ಕೂಡ ದಾರುಣವಾಗಿ ಸತ್ತು ಹೋಗ್ತಾರೆ. ಇನ್ನು ತುಂಬ ಕ್ರಿಟಿಕಲ್ ಕಂಡೀಷನಲ್ಲಿ ಇದ್ದಂಥ ಸಿಯಾಳನ್ನು ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡ್ತಾರೆ. ಆಕೆ ಅಷ್ಟರಲ್ಲಾಗಲೇ ಕೋಮಕ್ಕೆ ಹೋಗಿರ್ತಾಳೆ. ಆ್ಯಂಡ್ ಆಲ್ಮೋಸ್ಟ್ 6 ದಿನಗಳ ನಂತರ ಸಿಯ ಕೋಮದಿಂದ ಹೊರಕ್ಕೆ ಬರ್ತಾಳೆ. ನಿಧಾನವಾಗಿ ಕಣ್ಬಿಡ್ತಾ ಜಗತ್ತನ್ನು ನೋಡ್ತಾಡುತ್ತಾಳೆ. ಇದರೊಂದಿಗೆ ಈ ಸಿನಿಮಾ ಎಂಡ್ ಆಗುತ್ತೆ. ಇನ್ನು ಆಕೆಯ ಕೇಸ್ ವಿಷಯಕ್ಕೆ ಬರೋದಾದರೆ
ನಮಗಾದಂತ ಅನ್ಯಾಯಕ್ಕೆ ಒಂದು ನ್ಯಾಯವನ್ನ ಪಡ್ಕೊಳ್ಬೇಕಂದ್ರೆ ಈ ದೇಶದಲ್ಲಿ ಏನೆಲ್ಲ ಅನುಭವಿಸಬೇಕಾಗುತ್ತೆ, ಏನೆಲ್ಲ ಕಳೆದುಕೊಳ್ಬೇಕಾಗುತ್ತೆ ಅನ್ನೋದೇ ದುರಂತ. ನಮಸ್ಕಾರ.